ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಹಂಟರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆ ಆನೆಗೆ ಹೆದರಿ ಓಡಿದ್ದ ಭೀಮಸೇನ, ಅಷ್ಟಕ್ಕೂ ಆ ಆನೆ ಯಾವುದು ಗೊತ್ತಾ? ಕುರುಕ್ಷೇತ್ರದ 12ನೇ ದಿನದಂದೇ ಭೀಮನ ಅಂತ್ಯವಾಗಬೇಕಿತ್ತು. ಅದನ್ನ ತಪ್ಪಿಸಿದ್ದು ಯಾರು ಗೊತ್ತಾ? ಕುರುಕ್ಷೇತ್ರದ ಎಲ್ಲಾ ಆನೆಗಳಿಗಿಂತ ಈ ಆನೆ ಅತ್ಯಂತ ಬಲಶಾಲಿ. ಸಾವಿರ ಆನೆಗಳ ಶಕ್ತಿಯುಳ್ಳ ಭೀಮನನ್ನೇ ಹೆದರಿಸಿದ್ದ ಆ ಆನೆಯ ಬಗ್ಗೆ ನಿಮಗೆಷ್ಟು ಗೊತ್ತು ಸ್ನೇಹಿತರೆ? ಈ ಆನೆಯ ಮಾಲೀಕ ಕೃಷ್ಣಾರ್ಜುನರನ್ನೇ ಕೊಲ್ಲಲು ಮುಂದಾಗಿದ್ದ. ಹಾಗಿದ್ರೆ ಆ ಆನೆಯನ್ನ ಕೊಂದದ್ದು ಯಾರು ಗೊತ್ತಾ? ಆನೆಯ ಮಾಲೀಕನನ್ನ ಅಂತ್ಯ ಹೇಗಾಯ್ತು? ಈ ಎಲ್ಲಾ ವಿಷಯವನ್ನ ನಿಮ್ಮ ಮುಂದೆ ಇಡ್ತೇವೆ. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ನಿಜವಾಗ್ಲು ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ ಚಿಹ್ನೆ ಒತ್ತೋದನ್ನ ಮಾತ್ರ ಮರಿಬೇಡಿ. ಹೌದು, ನಿಮ್ಗೆಲ್ಲ ತಿಳಿದಿರೋ ಹಾಗೆ ಭೀಮ ಅಪ್ರತಿಮ ವೀರ ಮತ್ತು ಸಾವಿರ ಆನೆಯ ಶಕ್ತಿಯನ್ನ ಹೊಂದಿದ್ದ. ತನ್ನ ಒಂದೇ ಹೊಡೆತಕ್ಕೆ ಎಷ್ಟೋ ಸೈನಿಕರನ್ನ ಧರೆಗುರುಳಿಸುತ್ತಿದ್ದ ಮತ್ತು ಕೊಂದು ಕೂಡ ಹಾಕಿದ್ದ. ಇನ್ನು ಹಸ್ತಿನಾಪುರದಲ್ಲಿ ದುಶ್ಯಾಸನ ದ್ರೌಪದಿಯ ಮುಡಿಗೆ ಮತ್ತು ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ್ದ ಅನ್ನೋ ಕಾರಣಕ್ಕೆ ಕುರುಕ್ಷೇತ್ರದ ಯುದ್ಧದಲ್ಲಿ ಅವನ ಎದೆಯನ್ನ ಬಗೆದು ಅವನ ರಕ್ತವನ್ನ ದ್ರೌಪದಿಯ ಮುಡಿಗೆ ಹಚ್ಚಿದ್ದ ಭೀಮಸೇನ. ಅವನ ಈ ಕ್ರೌರ್ಯಕ್ಕೆ ಮೈ ತುಂಬೆಲ್ಲ ರಕ್ತವನ್ನ ನೋಡುತ್ತಿದ್ದಂತೆಯೇ ಅವನ ಹತ್ತಿರ ಸುಳಿಯಲು ಯಾರಿಗೂ ಗುಂಡಿಗೆಯಲ್ಲಿ ಧೈರ್ಯ ಇರಲೇ ಇಲ್ಲ. ಅದು ಅದರಲ್ಲೂ ಕೌರವರಲ್ಲಿ ಇಲ್ಲವೇ ಇಲ್ಲ. ಇಷ್ಟೆಲ್ಲಾ ಶೌರ್ಯದಿಂದ ಇದ್ದ ಭೀಮನಿಗೆ ಆ ಒಂದು ಆನೆಯ ಕಂಡರೆ ಹೆದರುತ್ತಿದ್ದ. ಯಾಕೆ ಗೊತ್ತಾ? ಆನೆಯ ಅಷ್ಟಕ್ಕೂ ಬಲಶಾಲಿಯೇ? ಅಷ್ಟಕ್ಕೂ ಆನೆ ಕೌರವರಲ್ಲಿ ಬಂದು ಕುರುಕ್ಷೇತ್ರ ಯುದ್ಧಕ್ಕೆ ಬಂದಿದ್ದು ಹೇಗೆ? ಆ ಆನೆ ಯಾವುದು? ಆ ಆನೆಯ ಬಗ್ಗೆ ತಿಳಿದಿದ್ದ ದುರ್ಯೋಧನನಿಗೆ ಮತ್ತಷ್ಟು ಬಲ ತುಂಬುವಂತಾಗಿತ್ತು ಗೊತ್ತಾ? ಆ ಆನೆಯ ಹೆಸರೇ ಸುಪ್ರತೀಕ. ಹೌದು ಸ್ನೇಹಿತರೆ, ಈ ಆನೆ ಮಹಾಭಾರತದಲ್ಲಿ ಎಷ್ಟೋ ಸೈನಿಕರನ್ನ ತನ್ನ ಕಾಲಡಿಯಲ್ಲಿ ತುಳಿದಿದೆ. ಅಷ್ಟೇ ಅಲ್ಲ, ಸುಪ್ರತೀಕ ಆನೆ ಬಹಳಾನೇ ಶಕ್ತಿಶಾಲಿಯಾಗಿತ್ತು. ಈ ಸುಪ್ರತೀಕ ಆನೆಯ ಕುರುಕ್ಷೇತ್ರದಲ್ಲಿ ಬರುವ ಭಯಂಕರ ಐರಾವತವಾಗಿತ್ತು. ಈ ಸುಪ್ರತೀಕ ಆನೆಯ ಮಾಲೀಕನೇ ಭಾಗದತ್ತ. ಈ ಭಾಗದತ್ತ ಎಂಬಾತನಲ್ಲಿ ಇತ್ತು ಈ ಐರಾವತ. ಈ ಭಾಗದತ್ತ ಕುರುಕ್ಷೇತ್ರ ಯುದ್ಧದಲ್ಲಿ ಬಂದು ಕೌರವರ ಜೊತೆ ಸೇರಿ ಯುದ್ಧವನ್ನ ಮಾಡ್ತಾನೆ. ಇನ್ನು ಈ ಭಾಗದತ್ತ ಸಾಮಾನ್ಯ ಅಂದುಕೊಳ್ಬೇಡಿ. ಈತ ಯಾರು ಅನ್ನೋದನ್ನ ನಿಮಗೆ ಮುಂದೆ ಹೇಳ್ತೀವಿ ಕೇಳಿ. ಈತ ಯಾರು ಅನ್ನೋದು ಈ ಪಾತ್ರಕ್ಕೆ ಮತ್ತಷ್ಟು ಪುಷ್ಟಿಯನ್ನು ಕೊಡುತ್ತೆ. ಹೌದು, ಈ ಭಾಗದತ್ತನ ತಂದೆ ನರಕಾಸುರ. ಈ ನರಕಾಸುರನ ತಾಯಿಯೇ ಪೃಥ್ವಿ. ಒಂದು ಬಾರಿ ಈ ತಾಯಿ ಪೃಥ್ವಿ ಮಹಾವಿಷ್ಣುವಿನ ಕುರಿತು ತಪಸ್ಸನ್ನ ಮಾಡ್ತಾರೆ. ಆ ತಪಸ್ಸನ್ನ ಮಾಡುತ್ತಿರುವ ಸಮಯದಲ್ಲಿ ಮಹಾವಿಷ್ಣು ಆ ತಪಸ್ಸನ್ನ ಮೆಚ್ಚಿ ಪ್ರತ್ಯಕ್ಷನಾಗ್ತಾರೆ. ಆ ತಾಯಿಗೆ ಒಂದು ವರವನ್ನ ನೀಡಿದ್ರು, ಅದುವೇ ವೈಷ್ಣವಾಸ್ತ್ರ. ಈ ಮಹಾದೊಡ್ಡ ಅಸ್ತ್ರವನ್ನ ತನ್ನ ಪ್ರೀತಿಯ ಪುತ್ರನಾದ ನರಕಾಸುರನಿಗೆ ನೀಡುತ್ತಾರೆ. ಇನ್ನು ಹಾಗೆ ಈ ನರಕಾಸುರನು ಕೂಡ ಈ ಮಹಾ ಅಸ್ತ್ರವಾದ ವೈಷ್ಣವಾಸ್ತ್ರವನ್ನ ತನ್ನ ಮಗನಾದ ಭಾಗದತ್ತನಿಗೆ ನೀಡುತ್ತಾರೆ. ಈ ಭಾಗದತ್ತನಲ್ಲಿ ಸುಪ್ರತೀಕ ಆನೆ ಇರೋದನ್ನ ಅರಿತಿದ್ದ ಸುಯೋಧನ ಅವನನ್ನ ಕೌರವ ಕಡೆ ಸೆಳೆದುಕೊಳ್ತಾನೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಸುಪ್ರತೀಕ ಆನೆಯನ್ನ ಭಾಗದತ್ತ ಬಿಟ್ರೆ ಇನ್ಯಾರು ಆ ಆನೆಯನ್ನ ಪಳಗಿಸಲಾಗಲಿ ಸಂಭಾಳಿಸಲು ಸಾಧ್ಯವೇ ಆಗ್ತಿರಲಿಲ್ಲ. ಈ ಮಹಾಪರ್ವತದಂತೆ ಕಾಣುತ್ತಿದ್ದ ಸುಪ್ರತೀಕ ಆನೆಯ ಜೊತೆ ಯುದ್ಧಕ್ಕೆ ನಿಂತಿದ್ದು ಮಹಾಪರಾಕ್ರಮಿಯಾದ ಸಾವಿರ ಆನೆಯ ಶಕ್ತಿಯುಳ್ಳ ಭೀಮಸೇನ. ನಂತರ ಏನಾಯ್ತು ಅನ್ನೋದೇ ವಿಸ್ಮಯ ಸ್ನೇಹಿತರೆ. ಈ ವಿಡಿಯೋ ಕೊನೆವರೆಗೂ ನೋಡಿ. ಹೌದು, ಭೀಮಸೇನ ಆ ಸುಪ್ರತೀಕ ಆನೆಯ ಜೊತೆ ಕಾದಾಡಲು ಮುಂದಾಗ್ತಾನೆ. ಆಗ ಬರುತ್ತಿದ್ದ ಸುಪ್ರತೀಕ ಆನೆಯ ಒಂದೇ ಏಟಿಗೆ ಈ ಯುದ್ಧದ ರಣಾಂಗಣವೇ ಚೆಲ್ಲಾಪಿಲ್ಲಿಯಾಗಿತ್ತು. ಇನ್ನು ಭೀಮ ಆ ಆನೆಯನ್ನ ಕೊಲ್ಲಲು ಮುಂದಾಗ್ತಾನೆ. ಆಗ ಸುಪ್ರತೀಕ ಆನೆ ಭೀಮನನ್ನ ತನ್ನ ಸೊಂಡಿನಲ್ಲಿ ಎತ್ತು ನೆಲಕ್ಕೆ ಅಪ್ಪಳಿಸುತ್ತದೆ. ಭೀಮನ ರಥವನ್ನ ಚೆಲ್ಲಾಪಿಲ್ಲಿಯಾಗಿ ಪುಡಿಪುಡಿಯಾಗಿ ಮಾಡುತ್ತೆ ಆ ಪರ್ವತದಂತಹ ಸುಪ್ರತೀಕ ಆನೆ. ಇನ್ನು ಆ ಆನೆಯ ಆರ್ಭಟವನ್ನ ನೋಡುತ್ತಿದ್ದ ಭೀಮನೇ ಆ ಆನೆಯ ಹೊಟ್ಟೆಯ ಕೆಳಗಡೆ ಬಚ್ಚಿಟ್ಟಿಕೊಳ್ತಾನೆ. ಇನ್ನು ಶ್ರೀಕೃಷ್ಣ ಮತ್ತು ಅರ್ಜುನನ ಯುದ್ಧದ ರಣಾಂಗಣದಲ್ಲಿ ಯುದ್ಧವನ್ನ ಮಾಡ್ತಿರ್ತಾರೆ. ಇನ್ನು ಆ ಸುಪ್ರತೀಕ ಆನೆಯ ಆರ್ಭಟಕ್ಕೆ ಭೀಮನ ಕೂಗೆ ಶ್ರೀಕೃಷ್ಣ ಮತ್ತು ಅರ್ಜುನನೇ ಬರಲು ಮುಂದಾಗ್ತಾರೆ. ಆ ಜಾಗವನ್ನ ನೋಡಿದ್ದ ಕೃಷ್ಣಾರ್ಜುನರಿಗೆ ಎಲ್ಲವೂ ಅರಿವಾಗುತ್ತೆ. ಅರ್ಜುನ ಅದಾಗಲೇ ಒಂದು ಮಾತನ್ನ ಹೇಳಿರ್ತಾನೆ, ಕೃಷ್ಣ ಸುಪ್ರತೀಕ ಆನೆ ಆರ್ಭಟ ಶುರುವಾಗಿದೆ, ನಾವೇನಾದ್ರೂ ಇನ್ನು ತಡವನ್ನ ಮಾಡಿದ್ರೆ ನಮ್ಮ ಸೇನೆ ಧೂಳಿಪಟವಾಗುತ್ತೆ. ಆ ದೈತ್ಯಾಕಾರದ ಸುಪ್ರತೀಕ ಆನೆಯನ್ನ ಸದೆ ಬಡಿಯಲು ನಮ್ಮಿಂದ ಮಾತ್ರ ಸಾಧ್ಯ ಎಂದು ಶ್ರೀಕೃಷ್ಣನಿಗೆ ಹೇಳಿದ್ದ ಪಾರ್ಥ. ಇನ್ನು ಅದಾಗಲೇ ಆ ಸುಪ್ರತೀಕ ಆನೆಗೆ ನಕುಲ, ಸಹದೇವ, ಭೀಮರು ಎಲ್ಲರೂ ಆನೆಯ ಕಪಿಮುಷ್ಟಿಯಲ್ಲಿ ಸಿಲುಕಿಕೊಂಡಿರ್ತಾರೆ ಎಂದು ಅರಿತಿದ್ದ ಶ್ರೀಕೃಷ್ಣ ತಕ್ಷಣವೇ ತನ್ನ ರಥವನ್ನ ಸುಪ್ರತೀಕ ಆನೆಯ ಕಡೆ ಹೊರಟು ಬಿಡ್ತಾರೆ. ನಂತರ ಏನಾಯ್ತು ಅನ್ನೋದನ್ನ ಹೇಳ್ತೀವಿ ಕೇಳಿ. ಆನೆಯನ್ನ ಕೊಂದವರು ಯಾರು? ಶ್ರೀಕೃಷ್ಣನಿಗೆ ಹೂಡಿದ್ದ ವೈಷ್ಣವಾಸ್ತ್ರ ಕೃಷ್ಣನಿಗೆ ಏನು ಮಾಡಿತ್ತು? ಅದಾಗಲೇ ಎಲ್ಲರೂ ಆ ಆನೆಯ ಕಪಿಮುಷ್ಟಿ ಸಿಲುಕಿದ್ದನ್ನ ಅರಿತಿದ್ದ ಶ್ರೀಕೃಷ್ಣ ಸುಪ್ರತೀಕ ಆನೆಯ ಮುಂದೆ ತನ್ನ ರಥವನ್ನ ತಂದು ನಿಲ್ಲಿಸ್ತಾರೆ.
ಮಹಾರಥಿಯಾದ ಪಾರ್ಥ ತನ್ನ ಎಲ್ಲಾ ಶಕ್ತಿಯಿಂದ ಅಸುಪ್ರತೀಕ ಆನೆಯ ಮೇಲೆ ಬಾಣವನ್ನ ಹೊಡುತ್ತಾರೆ. ಆದ್ರೆ ಪಾರ್ಥನ ಬಾಣದಿಂದ ಅಸುಪ್ರತೀಕ ಆನೆಗೆ ಸೂಜಿಯಷ್ಟು ನೋವಾಗಲಿಲ್ಲ. ಅದು ಏಕೆಂದ್ರೆ ಅಲ್ಲಿ ರಕ್ಷಣೆಗೆ ನಿಂತಿದ್ದೆ ಭಾಗದತ್ತ. ಇನ್ನು ಶ್ರೀಕೃಷ್ಣನನ್ನ ನೋಡುತ್ತಿದ್ದಂತೆ ಆ ನರಕಾಸುರನ ಪುತ್ರ ಭಾಗದತ್ತ ಕೃಷ್ಣಾರ್ಜುನರಿಗೆ ವೈಷ್ಣವಾಸ್ತ್ರವನ್ನು ಹೂಡಿದ್ದ. ಆದ್ರೆ ಆ ಅಸ್ತ್ರವು ಶ್ರೀಕೃಷ್ಣನ ಕೊರಳಿಗೆ ಹೂವಿನ ಆರವಾಗಿ ಪರಿವರ್ತನೆ ಆಗುತ್ತೆ. ಇನ್ನು ಸುಪ್ರತೀಕ ಆನೆಯ ಅತಿಯಾದ ಆರ್ಭಟವನ್ನು ನೋಡುತ್ತಿದ್ದ ಅರ್ಜುನ ತನ್ನ ಎಲ್ಲಾ ಶಕ್ತಿಯಿಂದ ಒಂದು ಬಾಣವನ್ನು ಉಪಯೋಗಿಸ್ತಾನೆ. ಅದುವೇ ಮಹಾ ಅಸ್ತ್ರ. ಆ ಅಸ್ತ್ರವನ್ನ ಬಿಟ್ಟು ಸುಪ್ರತೀಕ ಆನೆಯ ತಲೆಯನ್ನ ಎರಡು ಹೋಳಾಗುವಂತೆ ಕೊಲ್ತಾನೆ. ಅಷ್ಟೇ ಅಲ್ಲ, ಇನ್ನು ಶ್ರೀಕೃಷ್ಣನ ಮೇಲೆ ಈ ಅಸ್ತ್ರವನ್ನು ಹೂಡುವೆಯಾ ಎಂದು ಹೇಳುತ್ತಿದ್ದ ಅರ್ಜುನ ಭಾಗದತ್ತನನ್ನು ಕೂಡ ಕೊಂದು ಹಾಕ್ತಾನೆ. ಹೀಗೆ ಮಹಾಭಾರತದ ಪರ್ವತದಂತಹ ಸುಪ್ರತೀಕ ಆನೆಯ ಮತ್ತು ಮಾಲೀಕನಾದ ಭಾಗದತ್ತನ ಅಂತ್ಯವಾಗಿದ್ದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.